ಕೋಪಗೊಂಡ ವರುಣದೇವನ ರೌದ್ರನರ್ತನ. ಇದು ರೌದ್ರನರ್ತನ. ವರುಣನ ಅಬ್ಬರಕ್ಕೆ ನಡುಗಿದ ಭೂತಾಯಿ. ಹರಿದು ಹೋಯಿತು ನೀರಲ್ಲಿ ಬೆಳೆಗಳು. ಇರಲು ಕಟ್ಟಿರುವ ಮನೆಯೂ ಒಡೆದಿರಲು. ಬದುಕಲು ಜಗವಿರದೆ ಊರು ಬಿಟ್ಟಿರುವರು. ನಮ್ಮ ಮನೆಯೊಳಗೆ ನೀರು ನೋಡಿದೆಲ್ಲೆಡೆ ನೀರಿನಬ್ಬರ. ಮಳೆರಾಯನ ಕೋಪಕ್ಕೆ ತುತ್ತಾದ ಹಸುಕೂಸು. ಕ್ರೂರ ಪ್ರಾಣಿಯು ನೀರಲ್ಲಿ ತೇಲಿ ಬಂದಿರಲು. ಇನ್ನು ಎಷ್ಟೋ ಪ್ರಾಣಿಗಳು ನೀರಲ್ಲೇ ತೇಲಿ ಹೋಗಿರುವುದು. ಕಾಪಾಡು ದೇವರೇ ಅನ್ನಲು ದೇವರೇ ನೀರಲ್ಲಿ ಮುಳುಗಿರುವ. ವರುಣದೇವನ ಅಬ್ಬರಕ್ಕೆ ಗುಡಿಗಳೇ ಮುಚ್ಚಿರುವ. ಆ ದೃಶ್ಯವೇ ತೋರಿಸುವುದು ದೇವರನ್ನೇ ಕಟ್ಟಿ ಹಾಕಿರುವ ಸನ್ನಿವೇಶವ. ದೇವರೇ ಸುಮ್ಮನಿದ್ದರು ಪ್ರವಾಹವನ್ನೇ ಎದುರಿಸಿ ಕಾಪಾಡುತ್ತಿರುವ ವೀರಯೋಧರು. ಇವರು ನೀರಿನ ವೇಗವೇ ತಡೆ ಹಿಡಿಯುವ ಗಂಡುಗಲಿಗಳು. ಹಲವು ಜನರ ಪ್ರಾಣ ಜೀವನ ಉಳಿಸಿರುವ ಹೆಮ್ಮೆಯ ಕನ್ನಡಿಗರು, ವೀರ ಕನ್ನಡಿಗರು. ಉಸಿರ ಕೊನೆಯಲು ಮಾತು ನೆನಪಿರಲಿ. ಮುಳ್ಳು ಹಾದಿಯೇ ಸಿಗುವುದು ಜಗದಲ್ಲಿ. ಧರೆಯೇ ಉರಿದು ನಿಂತರೂ ಸಾಗಿವ. ಪರಿಸ್ಥಿತಿಯು ಕೈ ಮೀರಿ ಸೋತು ನಿಂತವರನ್ನು ಸಹಾಯ ಹಸ್ತ ನೀಡುತ್ತಿರುವ ಜನಸಾಗರ. ತೋರಿಸುತ್ತಿರುವವರು ಮನುಷ್ಯತ್ವವ. ಅವರಿಗೆಲ್ಲ ನನ್ನ ವಂದನೆಗಳು, ಹೃತ್ಪೂರ್ವಕ ವಂದನೆಗಳು. ವರುಣನ ಅಬ್ಬರಕ್ಕೆ ಹೆದರುವ ಜನರಲ್ಲ, ಜನರಿಲ್ಲದೆ ಜಗತ್ತಿಲ್ಲ. ಕೈ ಮುಗಿದು ಕೇಳಲು ನಿಲ್ಲಿಸು ನಿನ್ನ ಪ್ರತಾಪವನ್ನು. ಬದುಕುವೆವು ನಾವೆಲ್ಲ. ನಿಮಗೊಂದು ವೇಳೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬೆಲ್ ಬಟನ್ ಅದಕ್ಕೆ. ಥ್ಯಾಂಕ್ ಯು.